ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ನಿಮಗೆ ಸ್ವಾಗತ. ನೋಡಿರ್ತೀರ, ತುಂಬ ಕಮ್ಮಿ. ಅದರಲ್ಲೂ ನಮ್ಮ ಜಗ್ಗೇಶ್ ಅಣ್ಣನವರ ಅಭಿಮಾನಿಗಳಂತೂ ನೋಡಲೇಬೇಕಾದ ವಿಷಯ. ನಮ್ಮ ಜಗ್ಗೇಶ್ ಅಣ್ಣವರಿಗೆ ರಾಯರು ಅವರು ಇಲ್ಲಿಗೆ ಯಾವಾಗ ಬಂದರು, ಅವ್ರಿಗೆ ರಾಯರು ಒಲ್ದಿದ್ದೇಗೆ, ರಾಯರ ಆಶೀರ್ವಾದ ಪ್ರೀತಿ ಎಷ್ಟಿತ್ತು ಅನ್ನೋದು ನಿಮ್ಮ ಮುಂದೆ ತೆರೆದಿಡ್ತೀನಿ. ನೋಡಿ, ನಿಮ್ಮ ಅಭಿಪ್ರಾಯಗಳು ಹೇಳಿ. ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ಅವರ ಹೆಸರು ಈ ನದಿ ಇರುವವರೆಗೂ ಅಜರಾಮರಾಗಿ ಉಳಿಯುತ್ತನೋ ಆ ಥರ ಒಂದು ಜಾಗ ನಿಮಗೆ ತೋರಿಸ್ತೀನಿ. ವಿಶೇಷವಾದ ಜಾಗ ಸ್ನೇಹಿತರೆ. ಜೀವನ ಸಂಗಾತಿನ ಒಳ್ಳೆಯ ಹುಡುಕಬೇಕು. ಹುಡುಕಿದ್ರೆ ಜೀವನ ಪರ್ಯಂತ ಅವರು ನಮ್ಮ ಜೊತೆಗೆ ಇರಬೇಕು ಅಂತ ಜಗ್ಗೇಶ್ ಅವರು ಒಂದು ಮಾತು ಹೇಳ್ತಿದ್ರು. ಆದರೆ ಆ ಜೀವನ ಸಂಗಾತಿಗೆ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ ಎಷ್ಟು ಮುಖ್ಯ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಹೆಚ್ಚು ಕಡಿಮೆ ಈ ಬಂಡೆ ಕಲ್ಲುಗಳು ಈ ಪ್ರಪಂಚ ಮುಳುಗೋವರೆಗೂ ಅವ್ರ ಹೆಸರು ಇದ್ರ ಮೇಲೆ ಇರುತ್ತೆ ಅನಿಸುತ್ತೆ. ಜಗ್ಗೇಶ್ ಅಣ್ಣನವರ ಹೆಸರು ತುಂಬ ಅದ್ಭುತ. ರಾಯರ ಅವರ ಭಕ್ತಿಗೆ ಭಗವಂತ ಇದೊಂದು ಕೊಡುಗೆ ಅನಿಸುತ್ತೆ ನೋಡಿ. ಅವರು ಇಲ್ಲಿ ಬಂದಾಗ ಪರಿಮಳಕ್ಕ ಅವ್ರ ಹೆಸರು ಇಲ್ಲಲ್ಲಿ ಬೇಜಾರು ಸಣ್ಣದಾಗೆ ಕೆತ್ತಿದ್ರಂತೆ. ಇವತ್ತು ಎಷ್ಟು ವರ್ಷಗಳಾದು ಸ್ನೇಹಿತರೆ. ನೋಡಿ, ಹಾಗೇ ಉಳಿದಿದೆ. ಸುಮ್ಮನೆ ಎಲ್ಲವೂ ಹಾಗೆ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಭಗವಂತನ ಆಶೀರ್ವಾದ ಇರಬೇಕು. ಅವ್ರ ಬಗ್ಗೆ ಅಹಂಕಾರ ಹಾಗೆ ಹೀಗೆ ಅಂತಾರೆ. ಅವರನ್ನು ಹತ್ತಿರದಿಂದ ನೋಡಿದವ್ರು ಮಾತ್ರ ಸಾಧ್ಯ ಅವ್ರ ಬಗ್ಗೆ ತಿಳಿಯಲ್ಲ. ನಾನೊಂದು 2-3 ಸರಿ ನೋಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅವ್ರ ಬಗ್ಗೆ ಈ ಒಂದೆರಡು ತಿಳಿದಷ್ಟು, ನನ್ನ ಅರಿವಿಗೆ ಬಂದಷ್ಟು ನಾನು ಮಾತು ಹೇಳಬಲ್ಲೆ. ಯಾಕೆ ಅಂದರೆ ಇದು ಹೆಚ್ಚು ಕಡಿಮೆ ನದಿ ಈ ಪ್ರಪಂಚ ಇರೋ ತನಕಲೂ ಇರುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕೂತು ಆ ಭಗವಂತನೇ ಇವ್ರ ಕೈಲಿ ಕೆತ್ತಿಸಿದೆ ನಾನು. ರೀ, ಏನು ಗೊತ್ತ್ರಿ, ನಮ್ಮ ರಾಯರ ಭಕ್ತರು ರಾಜ ಕಳೆ ಕಣ್ರಿ. ಜಗ್ಗೇಶ್ ಅಣ್ಣ ಬರ್ತಾಯಿದ್ರೆ ನಮ್ಮ ಮಂತ್ರಾಲಯದೊಳಗೆ ಅವ್ರ ಮುಖದಲ್ಲೇ ಒಂದು ಕಳೆ ಇರುತ್ತೆ ಕಣ್ರಿ ಸನ್ನಿಧಾನಕ್ಕೆ. ಸುಮ್ಮನೆ ಯಾರು ಏನೇನೋ ಮಾತಾಡ್ತಾರೆ, ನಾನು ಕೇಳಿದ್ದೀನಿ. ಅವ್ರಿಗಿಂತ ಭಕ್ತರಿದ್ದಾರೆ ಹಾಗೆ ಹೀಗೆ ಅಂತ. ಅವ್ರ ಮುಖದಲ್ಲೇ ರಾಯರು ಅಪ್ಪಿದ್ದಾರೆ ಕಣ್ರಿ. ಅಪ್ಪಿರೋ ಹೊತ್ತಿಗೆ ಇವತ್ತು ಜೀವನದಲ್ಲಿ ಅವ್ರಿಗೆ ಇಷ್ಟು ಸಕ್ಸಸ್ಸು, ಇಷ್ಟು ಒಳ್ಳೆಯದು ಎಲ್ಲ ಸಿಕ್ಕಿರೋದು ಆಯಿತಾ, ಸುಮ್ಮನೆ ಅಲ್ಲ. ನೋಡಿರಿ ನಮ್ಮ ಜಗಣ್ಣನ ನಾನು ಒಂದು 2 ಸರಿ ಅವ್ರನ್ನ ಮಂತ್ರಾಲಯದಲ್ಲಿ ನೋಡಿದ್ದೀನಿ. ಇದರಿಂದ ನಾನು ಈ ಮಾತು ಹೇಳ್ತಾಯಿದ್ದೀನಿ. ನೋಡಿ ಅಪ್ಪಿರೋ ಹೊತ್ತಿಗೆ ತಾನೇ ನಮ್ಮ ರಾಯರು ಇಂಥ ಒಂದು ಗೌರವ ಕೊಟ್ಟಿರೋದು. ಇಷ್ಟು ಹೇಳ್ತಾನೆ ನನ್ನ 2 ಮಾತು. ಮುಂದಿನ ವಿಡಿಯೋದಲ್ಲಿ ಕುತೂಹಲಕಾರಿಯಾಗಿ ನಿಮ್ಮ ಮುಂದೆ ಬರ್ತೀನಿ. ಜೈ ಶ್ರೀರಾಮ್, ಜೈ ಜಗನ್ನಾಥ್.